ಪಾರ್ಟಿ ಏನಪ್ಪ ಇಷ್ಟೊಂದು ಖುಷಿ ಆಗ್ಬಿಟ್ಟಿದ್ಯಾ ಸರ್? ಎಣ್ಣೆ ಅಂಗಡಿ ಓಪನ್ ಸರ್, ಫುಲ್ ಖುಷಿ. ಏನ್ ಖುಷಿ ನೋಡೋದಕ್ಕೆ? ಓ ಸರ್, ಫುಲ್ ಆಕ್ಟಿವ್ ಸರ್. ಇದೇ ಖುಷಿಲಿ ನಿಮ್ದೊಂದು ಹಾಡು ಐತಲ್ಲ ಸರ್, ಅದ್ ಬಿಡಿ ಸರ್. ಯಾವುದು? ಓ, ಒಂದು ಎರಡು. ಅದೇ ಸರ್. ಒಂದು ಎರಡು ಬಾರಿಗೆ ಹೊರಡು, ಮೂರು ನಾಲ್ಕು ಒಂದು ಕ್ವಾರ್ಟರ್ ಹಾಕು, ಐದು ಆರು ಒಡಿ ಇನ್ನೊಂದು, ಏಳು ಎಂಟು ಮಗ ಫುಲ್, ಒಂಬತ್ತು ಹತ್ತು ಹುಡುಕನ್ ಬಾಡಿ ಮೋರಿಲಿತ್ತು, ಒಂದರಿಂದ ಹತ್ತು ಹೀಗಿತ್ತು. ಹುಡುಕನ ಮ್ಯಾಟ್ರು ನೆಗದು ಬಿತ್ತು. ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ, ಉಸಾರು. ಸ್ನೇಹಿತರೆ, ಈ ಕೊರೋನಾ ಬಂದ್ಮೇಲೆ ಯಾರ್ಯಾರಿಗೆ ಯಾವ ರೀತಿ ತೊಂದರೆ ಆಯ್ತೋ ಗೊತ್ತಿಲ್ಲ. ಈ ಭಿಕ್ಷುಕರಿಗೂ ಪಾಪ ಬಹಳ ತೊಂದರೆ ಆಯ್ತು. ಯಾಕೆಂದ್ರೆ ಮಾರ್ಕೆಟ್ ಇಲ್ಲ, ಮನೆಗಳೆಲ್ಲ ಲಾಕ್ಡೌನು, ಎಲ್ಲಿ ಭಿಕ್ಷುಕ್ ಹೋಗೋದು? ಕೊನೆಗೆ ಒಂದೇ ಒಂದು ಮನೆ ಬಾಗಲ್ ತೆಗೆದಿತ್ತು. ಒಬ್ಬ ತುಂಬಾ ಹಸಿದಿರೋ ಭಿಕ್ಷುಕ ಮನೆ ಬಂದೆ ಮುಂದೆ ನಿಂತ್ಕೊಂಡು ಭಿಕ್ಷೆ ಬೇಡ್ತಿದ್ದ. ಹಿಂದೆ ಶಿವಪ್ಪ ಕಾಯೋ ತಂದೆ ಅಂತ ಹಾಡ್ತಿದ್ರು. ಈ ಸ್ವಲ್ಪ ಲೇಟೆಸ್ಟ್ ಕಾಲ, ಅವನು ಅಪ್ಡೇಟ್ ಆಗ್ಬಿಟ್ಟಿದ್ದಾನೆ. ಹೊಸ ಹಾಡು ಹೇಳ್ತಿದ್ದ. ಹೆಂಗ್ ಹೇಳ್ತಿದ್ದ ಕೇಳಿ. ಅನಿಸುತ್ತಿದೆ ಯಾಕೋ ಇಂದು ನಾವು ನಿಮ್ಮವರೆಂದು, ಅನಿಸುತ್ತಿದೆ ಯಾಕೋ ಇಂದು ನಾವು ನಿಮ್ಮವರೆಂದು, ಸ್ಲಮ್ಮಿನ ಲೋಕದಿಂದ ನಿಮಗಾಗಿ ಬಂದವರೆಂದು. ಆಹಾ, ಎಂಥ ಮಸಾಲೆ ವಾಸನೆ, ಜಲ್ಲು ಸುರಿಸಿ ಕಾಯುತ್ತಿಹೆವು ಹಾಕ್ರಿ ಸುಮ್ಮನೆ. ಅನಿಸುತ್ತಿದೆ ಯಾಕೋ ಇಂದು ಘಮ ಘಮ ಅಡಿಗೆಯೂ ಸೋಸಿದೆ ಘಮ್ಮನೆ ಪರಿಮಳ, ಬೇಗನೆ ಹಾಕುತ್ತಾಯಿ ತಾಳೆನು ಹೆಸಿವಿನ ತಳಮಳ. ಜಿಪುಣನೋರ್ವನು ಕದ ಹಾಕಿದ ನನ್ನಯ ಮಗವನು ಕಂಡ ಕ್ಷಣ, ಚಿಂತೆ ಇಲ್ಲ ನನಗಿದೆ ನೆರೆ ಮನೆ, ಅಮ್ಮ ಎಂದು ಕೂಗೆ ಒಮ್ಮೆ ಹಾಕ್ರಿ ಸುಮ್ಮನೆ. ಅನಿಸುತ್ತಿದೆ ಯಾಕೋ ಇಂದು. ಪಾಪ ಈ ಭಿಕ್ಷುಕ ನೋಡಿ, ಆ ಮನೆಯವ್ರಿಗೆ ಏನ್ ಹೊಟ್ಟೆ ಉರಿತೋ ಏನೋ, ಅಲ್ಲಿ ಇಲ್ಲಿ ತಡಕಿ ಪಡಕಿ ಅನ್ನ ಇರ್ಲಿಲ್ಲ, ಒಂದ್ ಎರಡು ರೂಪಾಯಿ ಕಾಯಿ ತದ್ದು ತಪಕ್ಕಂತ ಹಾಕ್ಬಿಟ್ರು. ನೋಡ್ದ, ಓನ್ಲಿ 2 ರುಪೀಸ್. ಬೆಂಗಳೂರು ಸಿಟಿಯಲ್ಲಿ ನನ್ನದೇ 60-40 ಸೈಟ್ ಇದೆ, ಕೆ ಆರ್ ಮಾರ್ಕೆಟ್ ಅಲ್ಲಿ ನನ್ನದೇ 3-4 ಮನೆ ಇದೆ, ಹಣವಿದೆ ಬ್ಯಾಂಕ್ ಅಲ್ಲಿ ನನ್ನ ಹೆಸರಲ್ಲಿ 2-3 ಅಕೌಂಟ್ ಅನ್ನು ತೆರೆದಿರುವೆ. ನಿಮಗುಂಟೆ ಅದರ ಕಲ್ಪನೆ, ಬಾಯಿ ಮುಚ್ಕೊಂಡ ಇದೋ ಹತ್ತೋ ಏ ಹಾಕ್ರಿ ಸುಮ್ಮನೆ. ಅನಿಸುತ್ತಿದೆ ಯಾಕೋ ಇಂದು. ಕಳೆದ ವಾರ ಹೇಗಿದ್ರು ಫ್ರೀ ಇದನ್ನೆಲ್ಲ ಅಂತ ವಾಕ್ ಮಾಡ್ತಾ ಇದ್ದೆ, ಎದುರುಗಡೆಯಿಂದ ಬೈಕಲ್ಲಿ ಒಬ್ರು ಟಕ್ ಅಂತ ನಿಲ್ಸಿದ್ರು. ಓ, ಏನ್ ಕೊಟ್ಟೆ ಅವರು, ಚೆನ್ನಾಗಿದ್ದೀರಾ? ಏನ್ರಪ್ಪ ನಿಂದು, ನೋ ಕೊರೋನಾ, ನಗ್ತಾ ಕೂರೋಣ, ತುಂಬಾ ಚೆನ್ನಾಗ್ ಬರ್ತಾ ಇದೆ, ತುಂಬಾ ನಗ್ತಾ ಇದೀವಿ, ನಾನ್ ನಿಮ್ ಅಭಿಮಾನಿ ಅಂದ್ರು. ಅಭಿಮಾನಿ ಅಂದ ತಕ್ಷಣ ಏನೋ ಪ್ಲಾನ್ ವರ್ಕೌಟ್ ಮಾಡ್ಕೊಬಿಡೋಣ, ಹೇಗಿದ್ರು ಲಾಕ್ಡೌನು, ಖರ್ಚಿಗೆ ಕಾಸಿಲ್ಲ ಅಂತೇಳಿ ಒಂದು ನಾಟಕ ಹಾಕಿದೆ. ಏನು ಈ ಕಡೆ ಅಂದರು, ಎದಿಲ್ಲ ಸರ್, ಅದೊಬ್ಬ ಮನೆಗೆ ಸಾಮಾಂತರಣ ಅಂತ ಹೋಗ್ತಿದ್ದೆ ಸರ್, ಪೊರ್ಸೆ ಮರ್ತ್ಕೊಂಡ್ಬಿಟ್ಟೆ ಸರ್ ಮನೇಲಿ, ನಿಮ್ಮಿಂದ ಒಂದು ಸಹಾಯ ಬೇಕಾಗಿತ್ತು. ಕಲಾವಿದ್ರಿ ಇಲ್ಲ ಅಂತೀವೇನ್ರಿ, ಏನು ಕೇಳ್ರಿ? ಏನಿಲ್ಲ ಸರ್, ಒಂದು 2,000 ರೂಪಾಯಿ ಇದ್ರೆ ಕೊಡಿ, ಆಮೇಲೆ ಪರ್ಸ್ತಂತ ತಂದ್ಕೊಡ್ತೀನಿ. ಅಷ್ಟೇ ತಾನೇ, ಕೂತ್ಕೊಳ್ಳಿ ಗಾಡೀಲಿ ಅಂದರು. ನಾನು ಹಿಂದ್ಗಡೆ ಕೂತ್ಕೊಂಡೆ, ಖುಷಿಯಿಂದ ಮನೆ ಕರ್ಕೊಂಡೋಗಿ 2,000 ರೂಪಾಯಿ ಕೊಟ್ಬಿಡ್ತಾರೆ, ಪ್ಲಾನ್ ವರ್ಕೌಟ್ ಆಯ್ತು ಅಂತ. ಬೈಕು ಸೀದಾ ನಮ್ಮನೆ ಹತ್ರ ಬಂದು ನಿಂತ್ಕೊಂತು. ಸತ್ಪದವ ಯಾಕೆ ಸರ್ ಅಂದೆ. ಹೋಗ್ಬಿಟ್ಟು ಪರ್ಸ್ ತಗೊಂಡ್ರಿ, ನನಗೂ 1,000 ರೂಪಾಯಿ ಬೇಕಾಯ್ತು ಖರ್ಚಿಗೆ, ಲಾಕ್ಡೌನು ತಲೆ ಕೆಟ್ಟ ಹೋಗ್ಬಿಟ್ಟಿದೆ ಅಂದ್ರು. ಪ್ಲಾನು ಲಾಕ್ಡೌನು. April 24 ಬಂತು ಅಂತಂದ್ರೆ ಕನ್ನಡಿಗರಿಗೆ ನಮ್ಮ ನಟಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರ ಹುಟ್ಟಿದ ಹಬ್ಬ ನೆನಪಾಗದೆ ಇರುತ್ತಾ? ಹಾಗಾಗಿ ಈ ದಿನ ನಾನೇ ಬರೆದಿರತಕ್ಕಂತಹ ಕಾಮಿಡಿ ಕಗ್ಗ ಪುಸ್ತಕದಲ್ಲಿರುವ ಅವರ ಬಗೆಗಿನ ಅಭಿಮಾನದ ಒಂದು ಕಗ್ಗ ನಿಮಗೋಸ್ಕರ. ಎಷ್ಟು ಸಾರಿ ನೋಡಿದರೂ ಭಕ್ತಿ ಸಿಂಚನ ಅಣ್ಣ ಅವರ ಚಿತ್ರ ಬೇಡರ ಕಣ್ಣಪ್ಪ. ನಮ್ಮ ಭಾಷೆಗೆ ಸಂಸ್ಕೃತಿಗೆ ಧಕ್ಕೆ ತರುವ ಚಿತ್ರಗಳು ಕನ್ನಡಿಗರಿಗೆ ಎಂದೆಂದೂ ಬೇಡ ಕಣ್ಣಪ್ಪ. ಮರೆಯಲಾದೀತೆ ಕನ್ನಡಿಗರು ಬಂಗಾರದ ಮನುಷ್ಯ ಚಿತ್ರದ ರಾಜೀವಪ್ಪ. ಅವರು ಅಭಿಮಾನಿಗಳ ಮನದಲ್ಲಿ ಎಂದೆಂದೂ ದೇವತಾ ಮನುಷ್ಯ ಕಣಪ್ಪ. ಸರಳತೆಯಲ್ಲಿ ಸಣ್ಣಪ್ಪ, ಕಲಾವಿದರಿಗೆಲ್ಲ ದೊಡ್ಡಪ್ಪ. ಒಬ್ಬ ಅಭಿಮಾನಿ ಬಂದಿದ್ದ, ಮನೆ ಹತ್ರ ನಿಂತ್ಕೊಂಡು ಕೂಗದ, ಹೇಯ್ ಕೊಟ್ಟಣ್ಣ ಹ್ಯಾಪಿ ಬರ್ಡೇ ಅಂತ. ನನಗೆ ಶಾಕ್ ಆಯ್ತು. ಲೇ, ಬೆಳಬೆಳಗ್ಗೆ ಈ ಲಾಕ್ಡೌನ್ ಗ್ಯಾಪಲ್ಲಿ ಎಣ್ಣೆ ಎಲ್ಲೋ ಸಿಕ್ತು ನಿಂಗೆ? ಅದೇ ಗೊತ್ತಣ್ಣ, 2 ತಿಂಗಳಿಂದೆ ಕುಡಿಯುವಾಗ ಮನೆಯೊಳಗೆ ಯಾರೋ ಬಂದ್ರು ಅಂತ ಮಂಚ ಕೆಳಗಡೆ ಅವ್ರು ಸಿಕ್ಬಿಟ್ಟಿದ್ದೆ. 90th ಹಾಕಾಟ್ಬಿಟ್ಟೆ. ಥೂ, ನಿನ್ನ ಮದ್ಯಪಾನ ಮಾಡಬಾರ್ದು ಅಂತ ಗಾಂಧೀಜಿ ಹೇಳಿಲ್ವೇನೋ? ನನಗೂ ಗೊತ್ತಣ್ಣ, ಅದಕ್ಕೆ ಬಾರ್ಗ್ ಹೋದಾಗ 5-6 ಜನ ಕೂತಿದ್ರೆ ಮದ್ಯ ಕೂತ್ಕೊಂಡ್ಕೊಡ್ರೆ ಮದ್ಯಪಾನ ಆಗ್ಬಿಡುತ್ತೆ ಅಂತ ಸೈಡಲ್ಲಿ ಕೂತ್ಕೊಂಡು ಕುಡಿದು ಬಂದೆ.
ಲೇ ಲೇ ಲೇ, ಗಾಂಧೀಜಿಯವರು ನಮಗೋಸ್ಕರ ಹಗಲು ರಾತ್ರಿ ದುಡಿತಾ ಇದ್ರು, ನೀನು ಕುಡಿತಾ ಇದೆಯಲ್ಲೋ. ಸುಮ್ಮನೆ ನಾನು ಕೂಡ ಹಗಲು ರಾತ್ರಿ ಗಾಂಧೀಜಿಯವ್ರಿಗೋಸ್ಕರನೇ ದುಡಿತಾ ಇರೋದು. ಲೇ, ನೀನೆಂಗೋ ಗಾಂಧೀಜಿಯವ್ರಿಗೋಸ್ಕರ ದುಡಿತಾ ಇದೀಯಾ? ನೋಡೋಣ, ಎಲ್ಲ ನೋಟಲ್ಲು ಗಾಂಧೀಜಿಯವರಿರಲ್ವಾ, ನಾವೆಲ್ಲ ಅದಕ್ಕೆ ತಾನೇ ದುಡಿಯೋದು. ಆ, ಇವತ್ತು ನನಗೊಂದು ಗಾದೆ ನೆನಪಾಗ್ತಾ ಇದೆ ಸ್ನೇಹಿತರೆ. ಮನುಷ್ಯ ಕೆಡುವುದು ಅಹಂಕಾರದಿಂದ, ನೀರು ಕೆಡುವುದು ಪಾಚಿಯಿಂದ, ರಾಜ ಕೆಡುವುದು ಹೊಗಳು ಭಟ್ಟರಿಂದ. ಈಗಿನ ಕಾಲದ ಮಕ್ಕಳನ್ನ ಹೊಗಳಬಾರದು. ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮ್ಮ ತಂದೆ ತಾಯಿ ನಮ್ಮನ್ನ ಹೋಗೋ ಬಾರೋ ಕೂತ್ಕೊಂತಿದ್ರು. ಈಗಿನ ತಂದೆ ತಾಯಿಗಳು ಸ್ವಲ್ಪ ಜಾಸ್ತಿ ಗೌರವ ಕೊಟ್ಟು, ಏನ್ರಿ ಚೆನ್ನಾಗಿದ್ದೀರೇನ್ರಿ, ಶಾಲೆಗೆ ಹೋಗಿದ್ರೇನ್ರಿ, ಹೋಮ್ವರ್ಕ್ ಆಯ್ತೇನ್ರಿ ಅಂತಾರೆ. ಅದನ್ನೊಂದ್ಸರಿ ನಮಗೆ ರಿವರ್ಸ್ ಆಗಿಬಿಡುತ್ತೆ. ನಾನೊಬ್ಬರು ಮನೆಗೆ ಹೋಗಿದ್ದೆ ಸ್ನೇಹಿತರು ನೋಡೋಣ ಅಂತ. ಸ್ನೇಹಿತ ಇರಲಿಲ್ಲ, ಅವ್ರ ವೈಫ್ ಇದ್ರು. ಅಲ್ಲೊಂದು 2 ವರ್ಷದ ಮಗು ಆಟಾಡ್ತಿತ್ತು. ಅವ್ರನ್ನ ಕೇಳಿದೆ, ಯಾರಿದು? ನಮ್ಮಮ್ಮಗೂ ಕೊಟ್ಟೆ, ಎಷ್ಟು ಚೆನ್ನಾಗಿ ಮಾತಾಡ್ತಾನೆ ಅಂತೀರಿ, ಭಾಳ ಸ್ಟ್ರಾಂಗು. ಮೊನ್ನೆ ಅವ್ರ ಅಪ್ಪಂಗೆ ತೂ ನಿನ್ನ ಹೋಗ್ತಿಗೆ ಬೆಂಕಿ ಹಾಕ ಅಂದ. ಆ, ಹಡದ್ಗ ಮಗು ಓಡ್ ಬಂದ್ಬಿಡ್ತು, ಅಷ್ಟು ಚೆನ್ನಾಗಿ ಮಾತಾಡೋದ್ನ ಅಜ್ಜಿ, ಉಮ್ಮ ನಿನ್ ತಲಕಾಯಿ ಬಜ್ಜಿ ಅಂತು. ಆ, ನಾನು ಕೇಳಿದೆ, ತುಂಬ ಚೆನ್ನಾಗಿ ಮಾತಾಡ್ತೀಯಪ್ಪ, ಏನು ನಿನ್ನ ಹೆಸರು? ನಿಮ್ಮ ಹೆಸರೇನು? ನನ್ನ ಹೆಸರು ಕೋಟೆ ಅಂತ. ಕೋಟೆ ಸೋರೆಕಾಯಿ ಮೂಟೆ ಅಂದ. ಬೇಕಿತ್ತ? ಈ ಹಾಳು ಕೊರೋನಾ ಟೆನ್ಷನ್ಗೆ ರಾತ್ರಿ ಎಲ್ಲ ನಿದ್ರೆ ಬರಲಿಲ್ಲ. ರಾತ್ರಿ ಒಂದು ಸಿಂಪಲ್ ಆದ ಒಂದು ಜೋಕ್ ನಡೀತು, ಇವತ್ತು ಬೆಳಬೆಳಗ್ಗೆ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ. ರಾತ್ರಿ ನಿದ್ರೆ ಬರಲಿಲ್ವಾ? ಒಂದು 12-12:30 ಆದರೂ ನಿದ್ರೆ ಬರಲಿಲ್ಲ. ಕೊನೆಗೆ ಸಾಮಾನ್ಯ ನಿದ್ರೆ ಬರ್ದಿದ್ರೆ ನಾನೊಂದು ಅಭ್ಯಾಸ ಏನಪ್ಪ ಅಂತಂದರೆ, ಯಾವ್ದಾರ ಒಂದು ಪುಸ್ತಕ ಓಪನ್ ಮಾಡ್ಕೊಳ್ಳೋದು, ಓದಕ್ಕೆ ಶುರು ಮಾಡೋದು. ಒಂದು 8-10 ಪೇಜ್ ಓದಿದ ಮೇಲೆ ನಿದ್ರೆ ಬರ್ತದೆ. ಸರಿ, ನಾನು ರೆಗ್ಯುಲರಾಗಿ ಎದ್ದೆ, ಲೈಟ್ ಹಾಕ್ಕೊಂಡೆ, ಬುಕ್ ಓಪನ್ ಮಾಡಿದೆ, ಓದಕ್ಕೆ ಶುರು ಮಾಡಿದೆ. ನನ್ನ ಹೆಂಡತಿ ಪಕ್ಕದಲ್ಲಿ ಮನಗಿದ್ಲು, ಏನು ರೀ ಇಷ್ಟೊತ್ತಿನಲ್ಲಿ ಅಂದ್ಲು. ನಾನು ಇನ್ನೇನಲ್ಲಮ್ಮ, ನಿದ್ರೆ ಬರ್ತಾ ಇರಲಿಲ್ಲ, ಅದಕ್ಕೆ ಓದೋಕ್ಕೆ ಅಂತ ಒಂದು ಪುಸ್ತಕ ಓಪನ್ ಮಾಡ್ಕೊಂಡಿದ್ದೀನಿ. ನನ್ನ ಹೆಂಡತಿ ಹೇಳಿದ್ಲು, ಓದಿ, ಲೈಟ್ ಯಾಕೆ ಹಾಕ್ಕೊಂಡಿದ್ದೀರಿ? ಈ ಕೊರೋನಾ ಲಾಕ್ಡೌನ್ ಫ್ರೀ ಸಮಯದಲ್ಲಿ ಇನ್ನೇನು ಮದುವೆ ಆಗಬೇಕು ಅನ್ನೋ ಹಂತದಲ್ಲಿರೋ ಯುವಕರಿಗೆ ಒಂದು ಟಿಪ್ಸ್ ಕೊಡ್ತೀನಿ. ಬೇಗ ಫ್ರೀ ಇದ್ದೀರಿ, ಗೂಗಲಲ್ಲೋ ಇಂಟರ್ನೆಟಲ್ಲೋ ಮ್ಯಾಟ್ರಿಮನಿಯಲ್ ಹುಡುಕಿ ಒಂದು ಒಳ್ಳೆ ಹುಡುಗಿನ ಹುಡುಕಿ ಇಟ್ಕೊಂಬಿಡಿ. ಲಾಕ್ಡೌನ್ ಮುಗಿದ ತಕ್ಷಣ ರಪ್ಪಂತ ಮ್ಯಾರೇಜ್ ಆಗ್ಬಿಡ್ಬೋದು. ಯಾಕೆಂದ್ರೆ ಈ ಕಾಲದಲ್ಲಿ ತೆಳ್ಳಗಿರೋಳು ಸಿಗ್ಬೋದು, ಬೆಳ್ಳಗಿರೋಳು ಸಿಗ್ಬೋದು, ಕಪ್ಪುಗಿರೋಳು ಸಿಗ್ಬೋದು, ದಪ್ಪಗಿರೋಳು ಸಿಗ್ಬೋದು, ತೆಪ್ಪಗಿರೋಳು ಸಿಗೋದು ಭಾಳ ಕಷ್ಟ. ಯಾಕೆಂದ್ರೆ ಹೋದ ತಿಂಗಳು ನಾನು ಕಟಿಂಗ್ ಮಾಡ್ಸ್ಕೊಳ್ಳೋಣ ಅಂತ ಹೋಗಿದ್ದೆ. ಅಲ್ಲಿ ಆಲ್ರೆಡಿ ಹೇರ್ ಕಟಿಂಗ್ ಶಾಪಲ್ಲಿ ಒಬ್ಬ ಕೂತ್ಬಿಟ್ಟಿದ್ದೆ ಚೇರ್ ಮೇಲೆ, ಇಷ್ಟೊತ್ತ ಹಿಪ್ಪಿ ಬಿಟ್ಕೊಂಡು ಕಟಿಂಗ್ ಮಾಡೋನು. ಹೇಳ್ದ, ಸರ್ ಇವ್ರದ್ದು ಆದ್ಮೇಲೆ ನಿಮ್ದು ಅಂದ. ನಾನು ಕೂತ್ಕೊಂಡೆ, ಆ ಹಿಪ್ಪಿ ಬಿಟ್ಕೊಂಡಿದ್ದನ ಹತ್ರ ಕಟಿಂಗ್ ಶಾಪ್ನವ್ನು ಕಟ್ಟಿ ಕತ್ರಿ ತಗೊಂಡು ಹೋದ. ಆ ಹುಡುಗ ಹೇಳ್ದ, ಏ ಇರಪ್ಪ, ಈ ಸರಿ ಸಣ್ಣ ಕಟ್ ಮಾಡಿ ಬಿಸಾಕ್ಬಿಡು ಅಂತ. ಸಣ್ಣಗ ಹಾಗಾದ್ರೆ ಎಷ್ಟು ಸಣ್ಣ ಕಟ್ ಮಾಡ್ಬೇಕು ಸರ್? ನೋಡಪ್ಪ, ಹಿಂಗೆ ಹಿಡಿದ್ರೆ ಸಿಗಬಾರ್ದು, ಇಷ್ಟು ಮಾಡಕ್ಕೆ ಹಿಡಿದ್ರೆ ಸಿಗಬಾರ್ದ, ಅಷ್ಟು ಚೆನ್ನಾಗಿತ್ತು ಹೇರ್ಸು, ಯಾಕೆ ಸರ್ ಏನಾಯ್ತು ಅಂದ. ಆ ಹುಡುಗ ಹೇಳ್ದ, ನನಗೆ ಮದುವೆ ಅಪೇಕ್ಷೆ ಆಯ್ತಪ್ಪ, ಅರ್ಥ ಮಾಡ್ಕೊಳ್ಳಿ.